ಮಯ್ಯಾಸ್ ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ನಾನು ಶೈಲಾ ಮಯ್ಯ, ಇವತ್ತಿನ ಹೊಸ ರುಚಿಯೊಂದಿಗೆ. ಬೆಳಗಿನ ಹೊತ್ತಿಗೆ ದಿಢೀರಾಗಿ ಮಾಡುವಂತಹ ಬ್ರೇಕ್ಫಾಸ್ಟ್ಗಳಲ್ಲಿ ರಾಗಿ ದೋಸೆ ಕೂಡ ಒಂದು ಹೆಲ್ತಿಯಾದ ದೋಸೆ. ರಾಗಿ ಹಿಟ್ಟಿನಿಂದ ಮಾಡುವಂತಹ ದೋಸೆಯನ್ನು ವಾರಕ್ಕೆ 2 ಸಲ ಸೇವಿಸಿದರೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಣ್ಣ ಸ್ವಲ್ಪ ಮಸ್ಕಾಗಿದ್ದರೂ ಹೆಲ್ತಿಯಾದಂಥ ದೋಸೆ. ನಾನಿಲ್ಲಿ ಈ ಬೌಲ್ನಲ್ಲಿ 1 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ತಗೊಂಡಿದ್ದೇನೆ. ಅದೇ ಕಪ್ನಲ್ಲಿ 1/2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ 1/4 ಕಪ್ ಆಗುವಷ್ಟು ರವೆ, 1 ಚಮಚ ಜೀರಿಗೆ, ಸಣ್ಣಗೆ ಕಟ್ ಮಾಡಿದಂತಹ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ 1 ಹಿಡಿಯಾಗುವಷ್ಟು ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ತಿನ್ನುವಾಗ ಬಾಯಿಗೆ ಸಿಗ್ತಾ ಇದ್ದರೆ ಅದರ ಟೇಸ್ಟ್ ಸೂಪರ್ ಆಗಿರ್ತದೆ. ಕಟ್ ಮಾಡಿದಂತಹ ಹಸಿಮೆಣಸು, ಹಾಗೆ ಶುಂಠಿ ಇವೆಲ್ಲವನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಅದಕ್ಕೆ ನೀರನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಕಲಸ್ಕೊಳ್ಬೇಕು. ಎಲ್ಲ ಹಿಟ್ಟುಗಳು ಚೆನ್ನಾಗಿ ಸೇರಿಸಿ ಎಲ್ಲಿಯೂ ಗಂಟಿಲ್ಲದಂತೆ ನೀರು ಹಾಕಿ ಕಲಸ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ನೀರಾಗಿದ್ದರೆ ದೋಸೆ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ಬರ್ತದೆ. ಈಗ ಅದಕ್ಕೆ ಓಮವನ್ನು ಕೂಡ ಕೈಯಲ್ಲಿ ತಿಕ್ಕಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಒಮ್ಮೆ ಮಿಕ್ಸ್ ಮಾಡಿ ದೋಸೆಯ ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಕಾವಲಿ ಸ್ವಲ್ಪ ಕಾದ ನಂತರ ಸಣ್ಣಗೆ ಹೆಚ್ಚಿದಂತಹ ನೀರುಳ್ಳಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಉದುರಿಸಿ ಅದರ ಮೇಲೆ ಈ ಹಿಟ್ಟನ್ನು ಸ್ಪ್ರೆಡ್ ಮಾಡಿ ಕಾಯಿಸ್ತಾ ಇದ್ದೇನೆ. ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಕಾಯಿಸಿದರೆ ದೋಸೆ ಒಳ್ಳೆ ಗರಿಗರಿಯಾಗಿ ಬರ್ತದೆ. ಕಾಯಲಿಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ 2 ನಿಮಿಷ ಕಾಯಿಸಿದರೆ ಗರಿಗರಿಯಾದ ರಾಗಿ ದೋಸೆ ರೆಡಿ ಆಗ್ತಾಯಿದೆ. ಇದನ್ನು ಬಿಸಿ ಬಿಸಿಯಾಗಿಯೇ ಸರ್ವ್ ಮಾಡಿದರೆ ರುಚಿ ಚೆನ್ನಾಗಿರ್ತದೆ. ಬೆಳಗಿನ ಬ್ರೇಕ್ಫಾಸ್ಟ್ ಅಥವಾ ಈವ್ನಿಂಗ್ ಕೂಡ ಬಿಸಿ ಬಿಸಿ ಮಾಡಿ ತಿಂತಾ ಇದ್ದರೆ ದೇಹಕ್ಕೂ ಒಳ್ಳೆಯದು ಈ ಆರೋಗ್ಯಕರವಾದ ರಾಗಿ ದೋಸೆ. ನೀವು ಕೂಡ ಟ್ರೈ ಮಾಡಿ ಹೆಲ್ದಿಯಾಗಿ ಇರಿ. ಈ ರೆಸಿಪಿ ಖಂಡಿತವಾಗಿಯೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದಲ್ಲಿ ಒಂದು ಲೈಕ್, ಹಾಗೆ ಶೇರ್, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.